ಅಮ್ಮ ತಾಯಿ ಜಗನ್ಮಾತೆ, ನನ್ನ ಸ್ವಾಮಿಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಬಾರದಂತೆ ನಮ್ಮನ್ನು ರಕ್ಷಿಸಿ, ಸಂರಕ್ಷಿಸು ತಾಯಿ, ಸಂರಕ್ಷಿಸು. ನಿರತರಾಗಿರುವಲ್ಲ. ಅಯ್ಯೋ ಪರಮಾತ್ಮ, ಈ ಶುಭ ಸಂದರ್ಭದಲ್ಲಿ ಈ ಅಶುಭ ವಾರ್ತೆಯನ್ನು ಏನೆಂದು ತಿಳಿಸಲಿ? ದೇವಿ ಬಿಂದುಮತಿ, ಸ್ವಾಮಿ ದೇವಿ ನಿನಗೆ ಮಂಗಳವಾಗಲಿ ದೇವಿ. ಪ್ರಾಣೇಶ್ವರ ದೇವಿ ಲೋಲನೆ ದೇವಿ ದೇವಿ, ಇದೇನಿದು? ನಿಮ್ಮ ಮುಖವು ಏಕೋ ಚಿಂತೆಯಿಂದ ಕಾಡಿರುವುದಲ್ಲ ಸ್ವಾಮಿ. ದೇವಿ, ಶತ್ರುಗಳಿಂದ ಏನಾದರೂ ಯುದ್ಧಕ್ಕೆ ಆಹ್ವಾನವೂ ಬಂದಿದೆ ಸ್ವಾಮಿ, ಅಥವಾ ಪ್ರಜೆಗಳಿಂದ ಏನಾದರೂ ನಿಮಗೆ ಬೇಸರ ಉಂಟಾಯಿತು ಸ್ವಾಮಿ? ಅದೇನೆಂದು ನನಗೆ ತಿಳಿಸಿ ಸ್ವಾಮಿ. ದೇವಿ ಬಿಂದುಮತಿ, ಶತ್ರುಗಳಿಂದ ಏನಾದರೂ ಯುದ್ಧಕ್ಕೆ ಆಹ್ವಾನ ಬಂದಿದ್ದರೆ ನನ್ನ ಬಿಲ್ಲಿಗೆ ಹೇರಿಸಿ
ಜೇಂಕರಿಸಿ ರಣರಂಗದಲ್ಲಿ ತಕ್ಕ ಉತ್ತರವನ್ನು ಕೊಡುತ್ತಿದ್ದರು. ಇನ್ನು ಸಾಮಾಂತ ರಾಜರಿಂದ ಕಪ್ಪ ಕಾಣಿಗಳು ಬಾರದೆ ಹೋಗಿದ್ದರೆ ನಾನೇ ಸ್ವಯಂ ಹೋಗಿ ಎದುರಾಗಿ ನಿಂತು ಎದುರಿಸಿ ಅವರಿಂದ ಕಪ್ಪ ಕಾಣಿಗಳನ್ನು ತರುತ್ತಿದ್ದರು ದೇವಿ. ಇನ್ನು ಅಮಾಯಕರಾದ ನನ್ನ ಪ್ರಜೆಗಳು ನನ್ನನ್ನೇ ಪ್ರತ್ಯಕ್ಷರಿಂದ ನಂಬಿರುವ ನನ್ನ ಪ್ರಜೆಗಳಿಂದ ಇಲ್ಲ ದೇವಿ, ಇಲ್ಲ, ಅದಾವುದು ಅಲ್ಲ ದೇವಿ, ಅದಾವುದು ಅಲ್ಲ ಸ್ವಾಮಿ. ದೇವಿ ಪ್ರಾಣೇಶ್ವರ, ಹಾಗಾದರೆ ನೀವು ಹೀಗಿರಲು ಕಾರಣವಾದರೂ ಏನು ಸ್ವಾಮಿ? ದೇವಿ ಏನಾ ಪೇಳಲಿ ಪ್ರಿಯಳೇ ಈ ವಾರ್ತೆಯ ನಾನು ದೇವಿ ಬಿಂದುಮತಿ ಏನ ಪೇಳಲಿ ಪ್ರಿಯಳೇ ಈ ವಾರ್ತೆಯ ನಾನು ಏನ ಪೇಳಲಿ ಪ್ರಿಯಳೇ ಈ ವಾರ್ತೆಯ ನಾನು ಕಡು ಕೋಪದಿ ಶನಿ ದೇವಾ ಕಡು ಕೋಪದಿ ಶನಿ ದೇವಾ ಕಾಡುವೆನೆಂದ ಪ್ರಿಯಳೇ ದೇವಿ ದೇವಿ ಮಾನಿನಿ ಏನ ಬೇಳ್ವೆ ಮನದ ವ್ಯಾಕುಲವನ್ನ ದೇವಿ ಮಾನಿನಿ ಏನ ಬೇಳ್ವೆ ಮನದ ವ್ಯಾಕುಲವನ್ನ ಕಡು ಕೋಪದಿ ಶನಿ ದೇವಾ ಕಡು ಕೋಪದಿ ಶನಿ ದೇವಾ ಕಾಡುವೆನೆಂದ ಪ್ರಿಯಳೇ ದೇವಿ ದೇವಿ ಬಿಂದುಮತಿ, ಪ್ರಾಣೇಶ್ವರ, ಈ ದಿನ ರಾಜಸಭೆಯಲ್ಲಿ ಒಡ್ಡೋಲಗದಲ್ಲಿ ಇರುವಾಗ ವಿಧಿ ನೀತಿಯರು ಏಕಕಾಲದಲ್ಲಿ ನನ್ನ ರಾಜಸಭೆ ಬಂದಿದ್ದರು ದೇವಿ. ಏನು ವಿಧಿನಿಧಿಯರು ಬಂದಿದ್ದಾರೆ? ಹೌದು ದೇವಿ, ವಿಧಿ ನಿಧಿಯರು ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ತೀರ್ಮಾನ ಮಾಡೋ ಮಹಂದಾತ ಎಂದು ನನ್ನನ್ನು ಆಗ್ರಹಿಸಿದರು ದೇವಿ. ಹೌದೇ ಪ್ರಭು? ಹೌದು ದೇವಿ. ನಾನು ಒಂದು ತಿಳಿಯದೆ ನಾಳಿನ ರಾಜ್ಯಸಭೆಯಲ್ಲಿ ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುತ್ತೇನೆಂದು ಹೇಳಿ ಕಳಿಸಿದೆ ದೇವಿ. ನಂತರ ವಿಶ್ವಕರ್ಮ ಮಹಾ ದೇವರನ್ನು ಧ್ಯಾನಿಸಿ ಕಬ್ಬಿಣದಿಂದ ಒಂದು ಪೀಠ, ಬಂಗಾರದಿಂದ ಒಂದು ಪೀಠವನ್ನು ನಿರ್ಮಿಸಿ ನನ್ನ ರಾಜಸ್ಥಾನದಲ್ಲಿ ಇರಿಸಿದ ದೇವಿ. ವಿಧಿ ನಿಧಿಯರು ಬಂದಾಗ ನಿಮ್ಮಿಬ್ಬರಲ್ಲಿ ಯಾವ ಪೀಠ ಬೇಕೋ ನೀವೇ ಆರಿಸಿ ಕುಳಿತುಕೊಳ್ಳುವರಾಗಿ ನಾನೆಂದು ಸೂಚಿಸಿದನು ದೇವಿ. ಮಹಾಲಕ್ಷ್ಮಿ ಆದರೂ ಬಂಗಾರದ ಪೀಠದ ಮೇಲೆ ಕುಳಿತುಕೊಂಡು ಆಶೀರ್ವದಿಸಿ ಹೋದರೆ, ಶನಿ ಮಹಾದೇವರಾದರೂ ಕಬ್ಬಿಣದ ಪೀಠವನ್ನು ಅಲಂಕರಿಸಿ ಎಲ್ಲವೋ ಪಾಪಿಯಾದ ಮಹಂದಾತನೇ, ತುಂಬಿದ ಸಭೆಯಲ್ಲಿ ಕಬ್ಬಿಣದ ಪೀಠದಲ್ಲಿ ಕೂರಿಸಿ ನನ್ನನ್ನು ಅಪಮಾನವನ್ನು ಗೈದೆಯಾ ಎಂದು ಕಡು ಕೋಪರೂಢರಾಗಿ ನಿನಗೆ ಕೊಡಬಾರದ ಕಷ್ಟವನ್ನು ಕೊಡುವನೆಂದು ಹೇಳಿ ದೇವಿ ರಾಜ್ಯಾದಿ ಸಕಲ ಐಶ್ವರ್ಯವನ್ನು ನಾಶಪಡಿಸಿ ತಿನ್ನಲು ಅನ್ನವಿಲ್ಲದೆ ಒದಿಯಲು ವಸ್ತ್ರವಿಲ್ಲದೆ ಗೋಳಾಡಿಸಿ ಬೇಡಾಡಿಸುವೆನೆಂದು ಶಪಥವನ್ನು ಗೈದು ಹೊರಟೆ ಹೋದರು ದೇವಿ, ಹೊರಟೆ ಹೋದರು. ಸ್ವಾಮಿ ದೇವಿ, ನಿಮಗೆ ಇಂತಹ ಮಂದ ಬುದ್ಧಿಯು ಬರಬಹುದೇ ಸ್ವಾಮಿ? ದೇವಿ, ಆ ಮಹಾಪ್ರಭುವು ಬಹಳ ಕೋಪಿಷ್ಟನು. ಅವನಿಗೆ ಎದುರಾಗಿ ಅವನ ಕಣ್ಣಿನ ದೃಷ್ಟಿಗೆ ತಾಕದಂತೆ ನಾವು ಬಾಳಬಹುದೇ ಸ್ವಾಮಿ? ನಾವು ಬದುಕಿರಲು ಸಾಧ್ಯವಿಲ್ಲ ಸ್ವಾಮಿ. ಹೌದು ದೇವಿ, ಹೌದು ದೇವಿ. ಬಿಂದುಮತಿ,
ವಿಧಿಯ ಸಂಕಲ್ಪವನು ದೇವಿ ವಿಧಿಯ ಸಂಕಲ್ಪವನು ಮೀರಲಾರಿಂದ ಸದಳ ದೇವಿ ದೇವಿ ವಿಧಿಯಿತ್ತ ಕಷ್ಟದಲ್ಲಿ ವಿಧಿಯಿತ್ತ ಕಷ್ಟದಲ್ಲಿ ಧೈರ್ಯವನ್ನು ತಂದು ಸತ್ಯವನ್ನು ಬಿಡದೆ ನಡೆಯುವನು ಮಹನೀಯ ದೇವಿ ಆನೆಯಲ್ಲಿ ಬರೆದಿರುವ ಬರಹವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ದೇವಿ. ವಿಧಿಯ ಸಂಕಲ್ಪವನ್ನು ಮುಂದೆ ಬರುವ ಅನಾಹುತವನ್ನು ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ದೇವಿ, ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಮಾತನ್ನು ಕೇಳುವಿಯಾ ದೇವಿ? ನಿಮ್ಮ ತಂದೆಯ ಪಟ್ಟಣಕ್ಕೆ ಹೋಗಿ ಸುಖವಾಗಿ ಬಾಳುವಳಾಗು. ಸ್ವಾಮಿ, ನನ್ನ ಕಷ್ಟವೆಲ್ಲ ಕಳೆದ ನಂತರ ನಾನೇ ನಿನ್ನನ್ನು ಬರಮಾಡಿಕೊಳ್ಳುವೆ ದೇವಿ. ಪ್ರಾಣೇಶ್ವರ ದೇವಿ, ಜನಕನ ಪುರಕ್ಕೆ ವಿನಯದಿಂಸಾಗೆ ದೇವಿ, ನನ್ನ ಮಾತನ್ನು ಕೇಳ್ತೀವಿ. ಜನಕನ ಪುರಕ್ಕೆ ವಿನಯದಿಂಸಾಗೆ ಮನುನಯದಿಂದ ಮೆರವಣಿ ದೇವಿ. ಅನುನಯದಿಂದಲೂ ಮೆರವಣಿ ಬೇಡಾನುದಿಯ ಬೇಡ ಸೈಸುರ ಮಾಡಿ ಮಾತನ್ನು ಕೇಳು ದೇವಿ. ಕಾಡಿನಲ್ಲಿ ಕಲ್ಲು ಮುಳ್ಳುಗಳನ್ನು ತುಳಿದು ಆ ಕಾಡಾಮೃಗಗಳ ಹಾವಳಿಯನ್ನು ನೀನು ತಡೆಯಲಾರೆ ದೇವಿ, ತಡೆಯಲಾರೆ. ನನ್ನ ಮಾತನ್ನು ಕೇಳು. ನಿಮ್ಮ ತಂದೆಯ ಪಟ್ಟಣಕ್ಕೆ ಹೋಗಿ ಸುಖವಾಗಿ ಬಾಳುವಳಾಗು ದೇವಿ. ಪ್ರಾಣೇಶ್ವರ, ಪತಿಯ ಸನಿಹ ಸತಿಗೆ ಸುಖ ಸ್ವರ್ಗ ಸೋಪಾನ. ಹೌದು ದೇವಿ. ಪತಿಯ ಸನಿಹ ಸತಿಗೆ ಸುಖ
ಮಾತನ್ನು ಕೇಳು. ನೀವು ಕಾಡಿನಲ್ಲಿ ಕಷ್ಟವನ್ನು ಅನುಭವಿಸುವುದು, ನಾನು ಪಟ್ಟಣದಲ್ಲಿ ಸಂತೋಷವನ್ನು ಅನುಭವಿಸುವುದೇ ಸ್ವಾಮಿ. ಅದೆಂದಿಗೂ ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ. ನನ್ನನ್ನು ನಿಮ್ಮೊಡನೆ ಕರೆದುಕೊಂಡು ಹೋಗಿ ಸ್ವಾಮಿ. ಪರಮಾತ್ಮ ದೇವಿ, ನಾನು ಎಷ್ಟು ವಿಧವಾಗಿ ಹೇಳಿದರೂ ನೀನು ನನ್ನ ಮಾತನ್ನು ಕೇಳುತ್ತಿಲ್ಲವಲ್ಲ ದೇವಿ. ನಿನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗೋಣವೆಂದರೆ ನವಮಾಸ ತುಂಬಿರುವ ಗರ್ಭಿಣಿಯು ದೇವಿ. ನಿನ್ನನ್ನು ನಾನು ಕಾಡಿನಲ್ಲಿ ಕರೆದುಕೊಂಡು ಯಾವ ರೀತಿ ಭೇದಪಡಲಿ ದೇವಿ, ಯಾವ ರೀತಿ ಭೇದಪಡಲಿ ಸ್ವಾಮಿ. ಮರದ ನೆರಳು ಮರವನ್ನೇ ಆಶ್ರಯಿಸಿದಂತೆ ನಿಮ್ಮನ್ನೇ ನಂಬಿರುವ ನನ್ನನ್ನು ಬಿಟ್ಟು ಹೋಗುವುದೇ ಸ್ವಾಮಿ. ಅದೆಂದಿಗೂ ಇಲ್ಲ ಸ್ವಾಮಿ. ನಾನು ನಿಮ್ಮೊಡನೆ ಬರುವೆನು, ನನ್ನನ್ನು ನಿಮ್ಮೊಡನೆ ಕರೆದುಕೊಂಡು ಹೋಗಿ ಸ್ವಾಮಿ. ದೇವಿ ಆಗಲಿ ದೇವಿ, ನಾನು ಎಷ್ಟು ವಿಧವಾಗಿ ಹೇಳಿದರೂ ನೀನು ನನ್ನ ಮಾತನ್ನು ಕೇಳುತ್ತಿಲ್ಲ. ಹಾಗಲ್ಲಿ ಬಂದದ್ದಲ್ಲ ಬರಲಿ, ಭಗವಂತನ ದಯೆ ಇರಲಿ ದೇವಿ. ಈಗ ಅರ್ಧರಾತ್ರಿ ಸಮಯವಾಗಿರುವುದು, ನಾವು ಯಾರ ಕಣ್ಣಿಗೂ ಗೋಚರವಿಲ್ಲದಂತೆ ಎಲ್ಲಿಯಾದರೂ ಅರಣ್ಯವಾಸಿಗಳಾಗಿ ಹೋಗೋಣ ದೇವಿ. ನೀನಾದರೂ ನಮ್ಮ ಕಷ್ಟ ಕಾಲಕ್ಕೆ ಬೇಕಾದಂಥ ಆಹಾರದ ಗಂಟು, ನಗನಣ್ಣನ ಗಂಟನ್ನು ಸಿದ್ಧಪಡಿಸಿಕೊಂಡು ನಮ್ಮ ಸುರಂಗದ ಮಾರ್ಗದ ಬಳಿಗೆ ಬರುವಳಾಗು ದೇವಿ. ನಾನು ಸಹ ಈ ಆಭರಣಗಳನ್ನ ಕಳಚಿ ಸಾಮಾನ್ಯ ವೇಷಧಾರಿಯಂತೆ ಸುರಂಗದ ಮಾರ್ಗದ ಬಳಿಗೆ ಬರುವುದು ದೇವಿ. ಆಗಲಿ ಸ್ವಾಮಿ, ನಾನು ಬೇಗನೆ ಹೋಗಿ ಬರುತ್ತೇನೆ. ಆಗಲಿ ದೇವಿ. ಬಿಡುವೆ ಮಾಯಾಚಾರವ ಧುಳದಿನಿಲ್ಲನು ಕಾಳದಿದ್ದೊಡೆ ನಾನು ರವಿಸುತ್ತನೆ. ನಾನು ನಾನೆಂದವರ ಕಾಡಿಸದೆ ಬಿಡನ. ನಾನು ನಾನೆಂದವರ ಕಾಡಿಸದೆ ಬಿಡನ. ನೋಡು ಲಕ್ಷ್ಮಿ ಈ ರವಿನಂದನನ ನೋಡಿದೆಯ ಮಹಾಲಕ್ಷ್ಮಿ, ಈ ಛಾಯಾಸುತ್ರನ ಮಾಯಾಜಾಲವನ್ನು ನಿರೀಕ್ಷಿಸು. ನಾನು ನಿನ್ನ ಭಕ್ತ ಮಹಾಂತಾತನ ರಾಶಿಯನ್ನು ಸೇರಿದ ಅಕ್ಷರವೇ ಮಂದ ಮದಿಯಿಂದ ತುಂಬು ಗರ್ಭಿಣಿಯಾದ ಬಿಂದುಮತಿಯನ್ನು ಕರೆದುಕೊಂಡು ಅರಣ್ಯದ ಕಡೆಗೆ ಹೊರಟಿರುವನು. ಇದೇ ತಕ್ಕ ಸಮಯ. ದಾರಿಗೆ ಅಡ್ಡಲಾಗಿ ಒಂದು ನದಿಯನ್ನು ಹರಿಯುವಂತೆ ಮಾಡಿ ನದಿಯನ್ನು ದಾಟಿಸುವ ನೆಪದಲ್ಲಿ ನಾನೇ ಒಂದು ದೋಣಿಯನ್ನು ನಿರ್ಮಾಣ ಮಾಡಿಕೊಂಡು ದೋಣಿಯನ್ನು ಒಂದು ದಡದಿಂದ ಇನ್ನೊಂದು ದಡಕ್ಕೆ ಸಾಗಿಸುವಾಗ ನನ್ನ ಮಾಯಾ ಚಮತ್ಕಾರದಿಂದ ಭಕ್ತ ಮಹಾಂತಾತರು ತಂದಿದ ಹಣದ ಗಂಟು, ಆಹಾರದ ಗಂಟನ್ನು ಮಾಯ ಮಾಡಿ ಘೋರವಾದ ಅರಣ್ಯಕ್ಕೆ ಸೇರಿಸಿ ನಿನ್ನನ್ನು ನಾನು ವಿಧ ವಿಧವಾಗಿ ಕಾಡಿಸಿ, ನೆರಳಾಡಿಸಿ, ಗೋಳಾಡಿಸಿ ಶನೈಶ್ಚರನ ಹೆಚ್ಚೆಂದು ನಾನು ಕರೆದುಕೊಳ್ಳದೆ ಹೋದರೆ
ನಾನು ಭಾನುನಂದನೇ ನೋಡುತ್ತಿರುವ ಮದಾಂದ ಖಡ ಕಾಡಿನಳು ಹೇಳಿ ರಾಜನು ನಿಲ್ಲುವನೆ ಖಡ ಕಾಡಿನಳು ಹೇಳಿ ರಾಜನು ನಿಲ್ಲುವನೆ ಗೆಲ್ಲುವನೆ ಉಳಿಯುವನೆ ಪರಶಿವನ ರಮಲ ಹಿರಲು ಜಯಿಸುವೆ ಖಳವರಾಜ ರಾಮನವನು ಮುರಿವೆ ಪರಶಿವನ ರಮಲ ಹಿರಲು ಜಯಿಸುವೆ ಖಳವರಾಜ ರಾಮನವನು ಮುರಿವೆ ಮುಳಿವನ ಎದುರುಳು ನಿಲ್ಲುವನೆ ಎದುರುಳು ನಿಲ್ಲುವನೆ ಖಳ ಕಾಡಿನಳು ಹೇಳಿ ರಾಜನು ನಿಲ್ಲುವನೆ ಗೆಲ್ಲುವನೆ ಉಳಿಯುವನೆ. ದೇವಿ ಬಿಂದುಮತಿ, ಸ್ವಾಮಿ, ನಮ್ಮ ಕಷ್ಟ ಕಾಲಕ್ಕೆ ಬೇಕಾದಂತಹ ಆಹಾರದ ಗಂಟು ಆಭರಣದ ಗಂಟನ್ನು ಸಿದ್ಧಪಡಿಸಿಕೊಂಡು ಬಂದಿರುವೆಯಾ ದೇವಿ? ತಂದಿರುವೆನು ಸ್ವಾಮಿ. ಹೇ ಪರಮಾತ್ಮ, ಶನಿದೇವ, ನಿಮ್ಮೀರುವರ ಪಂಥದಿಂದ ಅರ್ಧರಾತ್ರಿ ವೇಳೆಯಲ್ಲಿ ನಂಬಿದ ಪ್ರಜೆ ಪರಿವಾರವನ್ನೆಲ್ಲ ಬಿಟ್ಟು ಹೋಗುವಂತೆ ಮಾಡಿದೆಯಾ ಪರಮಾತ್ಮ? ಸತ್ಯವನ್ನು ಪಾಲಿಸಲು ಸಕಲ ಸಾಮ್ರಾಜ್ಯ ಭಾರವಂ ತೊರೆದು ಸತಿಯಲೊಡನೆ ಸಾಗುತ್ತಿಹನಯ್ಯೋ ಪಾಪಿ ಮಹಂಗಾತ ದೇವಿ ಬಿಂದುಮತಿ, ಪುರವೇ ನಿನ್ನ ತೋರೆದು ಹೋಗುವೆ. ಪರಮಾತ್ಮ, ಬಿಂದುಮತಿ, ಪುರವೇ ನಿನ್ನ ತೋರೆದು ಹೋಗುವೆ. ಪುರವೇ ನಿನ್ನ ತೋರೆದು ಹೋಗುವೆ. ಪುರವೇ ನಿನ್ನ ತೊರೆದು ಹೋಗುವೆ. ಪರಿಪಾಲಿಸೋ ಎನ್ನ ಪ್ರಜೆಗಳನ್ನು. ದೇವಿ, ಪರಿಪಾಲಿಸೋ ಎನ್ನ ಪ್ರಜೆಗಳನ್ನು. ಪುರವೇ ನಿನ್ನ ದೇವಾ, ದೇವಾ, ಶನಿರೇ. ಹೇ ರಾಜಲಕ್ಷ್ಮಿಯೇ, ದೇವಿ ನೋಡಿದೆಯಾ ದೇವಿ? ಅರಮನೆಯ ಮೇಲ್ಭಾಗದಲ್ಲಿ ಉರಿಯುತ್ತಿರುವ ನಂದಾದೇವಿಗೆಯು ತಾನಾಗಿಯೇ ತಣ್ಣಗಾಗುತ್ತಿರುವುದನ್ನು ನೋಡಿದೆಯಾ ದೇವಿ? ನೋಡಿದೆಯಾ ದೇವಿ? ಪ್ರಾಣೇಶ್ವರ, ಪರಮಾತ್ಮ, ಹೇ ರಾಜಲಕ್ಷ್ಮಿಯೇ, ನಂಬಿದ ನನ್ನ ಪ್ರಜೆ ಪರಿವಾರವನ್ನೆಲ್ಲ ಬಿಟ್ಟು ತುಂಬಿದ ಗರ್ಭಿಣಿಯನ್ನು ಕರೆದುಕೊಂಡು ಅರಣ್ಯವಾಸಿಯಾಗಿ ಹೋಗುತ್ತಿರುವನು ಪರಮಾತ್ಮ. ರಾಜಲಕ್ಷ್ಮಿಯೇ, ಈ ನನ್ನ ಪುರದ ಪ್ರಜೆಗಳನ್ನು ಕಾಯುವ ಭಾರವು ನಿನ್ನದೇ ತಾಯೇ, ನಿನ್ನದೇ. ದೇವಿ ನಡೆ ದೇವಿ, ಮುಂದೆ ಹೋಗ. ಬಿಂದುಮತಿ, ಸ್ವಾಮಿ, ಕತ್ತಲೆ ಕಳೆದು ಬೆಳಗಾಗುವಷ್ಟರಲ್ಲಿ ಅರಣ್ಯವನ್ನು ಬಿಟ್ಟು ಬಂದಂತಾಯಿತು. ಮುಂದಿನ ಕಾಡನ್ನು ಸೇರೋಣವೆಂದರೆ ದೇವಿ, ಈ ನದಿಯು ಅಡ್ಡಲಾಗಿ ಬಂದಿತ್ತಲ್ಲ ದೇವಿ, ಈ ನದಿಯು ಅಡ್ಡಲಾಗಿ ಬಂದಿತ್ತಲ್ಲ. ಅಯ್ಯೋ ಪರಮಾತ್ಮ,
ಏನು ಮಾಡುವುದು ದೇವಿ? ಈ ನದಿಯನ್ನು ದಾಟುವ ಬಗೆ ಹೇಗೆ ಮನೋಹರಿ? ಪ್ರಾಣೇಶ್ವರ, ನನಗೂ ಸಹ ತಿಳಿಯದಾಗಿದೆಯಲ್ಲ, ಏನು ಮಾಡಲಿ ಸ್ವಾಮಿ? ಹಾಗಲಿ ದೇವಿ. ಅಂಬಿಗ ನಿನ್ನ ನಂಬಿದೆ. ನಿಲ್ಲು, ನಿಲ್ಲಪ್ಪ ನಿಲ್ಲಪ್ಪ, ನಾನು ಬರ್ತೀನಿ. ನಿಮ್ಮನ್ನ ಆಚರಣೆ ಬಿಡ್ತೀನಿ. ಯಾರೋ ಆಶ್ರಯದ ಹತ್ರ ನಿಮ್ಮನ್ನ ಆಚರಣೆ ಬಿಡ್ತೀನಿ ಬಾರಪ್ಪ. ಹಾಗಲಿ ಸ್ವಾಮಿ, ನಮ್ಮನ್ನು ಈ ನದಿಯನ್ನು ದಾಟಿಸಿ ಪುಣ್ಯವನ್ನು ಕಟ್ಟಿಕೊಳ್ಳಿರಿ. ನಡ್ರಪ್ಪ ಬನ್ನಿ. ನಿನ್ನ ನಂಬಿದೆ ಜಗದಂಬಾರಮಣ, ನಿನ್ನ ನಂಬಿದೆ. ಅಂಬಿಗ ನಿನ್ನ ನಂಬಿದೆ ಜಗದಂಬಾರಮಣ, ನಿನ್ನ ನಂಬಿದೆ. ತುಂಬಿದ ಅರಿಗೋಲಂಬಿಗ, ಅದಕ್ಕೊಂಬತ್ತು ಚಿತ್ರವಯ್ಯ ಅಂಬಿಗ. ತುಂಬಿದ ಅರಿಗೋಲಂಬಿಗ, ಅದಕ್ಕೊಂಬತ್ತು ಚಿತ್ರವು ಅಂಬಿಗ. ಸಂಭ್ರಮದಿಂದ ನೋಡಂಬಿಗ, ಸಂಭ್ರಮದಿಂದ ನೋಡಂಬಿಗ. ಇದರಿಂಬೋ ನೋಡಿ ನಡೆಸಂಬಿಗ ಅಂಬಿಗ. ಓ ಅಂಬಿಗ, ಅದು ತೆರೆಯ ನೋಡಂಬಿಗ, ಅದು ಮೇಲೆ ಬರುತ್ತಲಿದೆ ಅಂಬಿಗ. ಆರು ತೆರೆಯ ನೋಡಂಬಿಗ, ಅದು ಮೇಲೆ ಬರುತ್ತಲಿದೆ ಅಂಬಿಗ. ಇದು ಯಾರಿಂದಲಾಗದು ಅಂಬಿಗ, ಇದ ನಿನ್ನಿಂದ ನಡೆಸಬೇಕು ಅಂಬಿಗ. ಅಂಬಿಗ ಓ ಅಂಬಿಗ, ಬರ್ರಪ್ಪ ಬರ್ರಿ. ಹೊತ್ತು ಹೊತ್ತು ಎಂದೆ ಅಂಬಿಗ, ನಾವು ಹೊತ್ತಿದೆವು ಐವರು ಅಂಬಿಗ. ಬರ್ರಪ್ಪ ಬರ್ರಿ. ನೀನೊತ್ತು ಹೊತ್ತು ಎಂದೆ ಅಂಬಿಗ, ನಾವು ಹೊತ್ತಿದೆವು ಐವರು ಅಂಬಿಗ. ನಿತ್ಯ ಮೂರುತಿ ನಮ್ಮ ಪುರಂದರ ವಿಠಲನ, ನಿತ್ಯ ಮೂರುತಿ ನಮ್ಮ ಪುರಂದರ ವಿಠಲನ ಮಂಟಪವಲ್ಲಿ ನೋಡಂಬಿಗ. ಅಂಬಿಗ ಓ ಅಂಬಿಗ, ಅಂಬಿಗ ಓ ಅಂಬಿಗ. ಅವಳೆಯೋ ಬರವ ನೋಡಂಬಿಗ, ಅದರ ಸುಳಿಯೋ ಮುಳುಗುತ್ತಿದೆ ಅಂಬಿಗ. ಸೆಳೆದೋಕೊಂಡು ಹೋಗುವಾಗ ಅಂಬಿಗ, ಇದರೊಳೆಯ ಅಂಬಿಗ ಓ ಅಂಬಿಗ, ಅಂಬಿಗ ಓ ಅಂಬಿಗ. ಸ್ವಾಮಿ ನೋಡ್ರಪ್ಪ, ದಡ ಸೇರ್ಸಿದೀನಿ. ಹುಷಾರು, ಮೆತ್ತಿಗಿರಪ್ಪ. ನಿಮ್ಮ ಉಪಕಾರವನ್ನು ನಾವು ಎಂದಿಗೂ ಮರೆಯುವುದಿಲ್ಲ ಸ್ವಾಮಿ. ಉಪಕಾರ ಅಲ್ಲ ಕಣಪ್ಪ, ಮನುಷ್ಯನಿಗೆ ಮನಸ್ಸು ಆಗುವಂತದ್ದು. ಮೆತ್ತಿಗಿಳಿದು ಬರ್ರಪ್ಪ, ಮೆತ್ತಿಗಿಳಿದು ಬನ್ನಿ.
ಬಿಡದೆ ಕಾಡುವೆ ಜಗದೊಳಗೆ, ಬಿಡದೆ ಕಾಡುವೆ ಧರೆಯೊಳಗೆ, ಬಿಡದೆ ಕಾಡುವೆ ಧರೆಯೊಳಗೆ. ಜಗದೊಳಗೆಂದನು ಸೇರಿದವರನ್ನು ಬಿಡದೆ ಕಾಡುವೆ ಧರೆಯೊಳಗೆ, ಬಿಡದೆ ಕಾಡುವೆ ಜಗದೊಳಗೆ, ಬಿಡದೆ ಕಾಡುವೆ ಧರೆಯೊಳಗೆ. ಲಕ್ಷ್ಮೀ ನಿನ್ನ ಭಕ್ತನ ರಕ್ಷಿಸು ನೋಡುವೆ ನಾನು ಧರೆಯೊಳಗೆ. ಲಕ್ಷ್ಮೀ ನಿನ್ನ ಭಕ್ತನ ರಕ್ಷಿಸು ನೋಡುವೆ ನಾನು ಧರೆಯೊಳಗೆ. ಭಕ್ತಿಗೆ ಒಲಿದು ಶಕ್ತಿಯ ತುಳಿದು, ಭಕ್ತಿಗೆ ಒಲಿದು ಶಕ್ತಿಯ ತುಳಿದು ಶನಿಯಾರೆಂದು ತೋರುವೆನು, ಶನಿಯಾರೆಂದು ತೋರುವೆನ, ಶನಿಯಾರೆಂದು ತೋರುವೆನು. ಜಗದೊಳಗೆಂದನು ಜರಿದವರನ್ನು ಬಿಡದೆ ಕಾಡುವೆ ಧರೆಯೊಳಗೆ, ಬಿಡದೆ ಕಾಡುವೆ ಜಗದೊಳಗೆ, ಬಿಡದೆ ಕಾಡುವೆ ಧರೆಯೊಳಗೆ. ನಂಬಿ ಪಂಥವು ತಿಳಿಯಲಿ ಜಗಕ್ಕೆ, ಧರ್ಮವು ಉಳಿಯಲಿ ಧರೆಯೊಳಗೆ. ನಂಬಿ ಪಂಥವು ತಿಳಿಯಲಿ ಜಗಕ್ಕೆ, ಪಂಥವ ಗೆದ್ದು ತೋರುವೆನು. ಜಗದೊಳಗೆಂದನು ಜರಿದವರನ್ನು ಬಿಡದೆ ಕಾಡುವೆ ಧರೆಯೊಳಗೆ, ಬಿಡದೆ ಕಾಡುವೆ ಧರೆಯೊಳಗೆ, ಬಿಡದೆ ಕಾಡುವೆ ಛಯೊಳಗೆ. ನನ್ನ ಮಾಯಾ ಚಮತ್ಕಾರದಿಂದ ಆಪತ್ಕಾಲಕ್ಕೆ ತಂದಿದ್ದ ಹಣದ ಗಂಟು, ಆಹಾರದ ಗಂಟನ್ನು ನಾನೀಗಲೇ ಮಾಯ ಮಾಡುವೆನು. ಮಹಾಲಕ್ಷ್ಮಿ, ನಿನ್ನ ಭಕ್ತ ಮಹಾದಾತನು ಭಾರಿ ಕಷ್ಟಪಡುತ್ತಿರುವನು. ಈಗಲಾದರೂ ಒಪ್ಪಿಕೋ, ಈ ಜಗತ್ತಿಗೆ ನಾನೇ ದೊಡ್ಡವನೆಂದು ಈಗಲೂ ಮನ್ನಿಸಿ ಬಿಡುತ್ತೇನೆ. ಎಷ್ಟೇ ಕಷ್ಟ ಬಂದರೂ ಈ ಮಹಾಲಕ್ಷ್ಮಿ ಕಾಪಾಡುವಳು, ಜಗತ್ತಿನಲ್ಲಿ ನಾನೇ ದೊಡ್ಡವಳು. ಅದೆಂದಿಗೂ ಸಾಧ್ಯವಿಲ್ಲ. ಜಗತ್ತಿಗೆ ಈ ಛಾಯಾಪುತ್ರನೇ ದೊಡ್ಡವನು. ಅದೆಂದಿಗೂ ಸಾಧ್ಯವಿಲ್ಲ. ವರಲಕ್ಷ್ಮಿ, ಧನಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಈ ಲಕ್ಷ್ಮಿಯೇ ದೊಡ್ಡವಳು. ಅದಾವ ರೀತಿ ನಿನ್ನ ಭಕ್ತ ಮಹಾದಾತನನ್ನು ಕಾಪಾಡುವೆಯೋ? ಕಾಪಾಡು, ಕಾಪಾಡು, ನಾನು ನೋಡೇ ಬಿಡುತ್ತೇನೆ. ದೇವಿ, ಸ್ವಾಮಿ ಪ್ರಾಣೇಶ್ವರ, ಅನರ್ಥವಾಯಿತು ಸ್ವಾಮಿ, ಅನರ್ಥವಾಯಿತು. ಏಕೆ ದೇವಿ? ನಾವು ತಂದಿದ್ದ ಒಡವೆ ಗಂಟನ್ನು ನಾನು ಹಡಗಿನಲ್ಲಿಯೇ ಮರೆತು ಬಂದಿದ್ದೇನೆ ಸ್ವಾಮಿ. ಅಯ್ಯೋ. ಏನು ಮಾಡಲಿ? ದೇವಿ ದೇವಿ ದೇವಿ, ಎಂತಹ ಕಾರ್ಯವನ್ನು ಮಾಡಿದೆ ದೇವಿ, ಎಂತಹ ಕಾರ್ಯವನ್ನು ಮಾಡಿದೆ. ಹಿಂದಿಗೆ ನಾವು ನಿರ್ಗತಿಕರಾದವು ದೇವಿ, ನಿರ್ಗತಿಕರಾದವು. ಸ್ವಾಮಿ, ಅಯ್ಯೋ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ನಡೆ, ಮುಂದೆ ಹೋಗೋಣ. ಆಗಲಿ ದೇವಿ, ಬರುವಳಾಗು, ಮುಂದೆ ಎಲ್ಲಿಯಾದ್ರೂ ಹೋಗೋಣ. ಸ್ವಾಮಿ, ಅಮ್ಮ, ಅಮ್ಮ. ಏಕೆ ದೇವಿ? ದೇವಿ, ಏನಾಯಿತು ದೇವಿ? ಪ್ರಾಣೇಶ್ವರ. ಅಯ್ಯೋ ಪರಮಾತ್ಮ, ಸ್ವಾಮಿ, ನನ್ನ ಪ್ರಾಣಿಯ ಪಾದದಲ್ಲಿ ರಕ್ತವು ಸೋರುತ್ತಿರುವುದಲ್ಲ ಪರಮಾತ್ಮ, ರಕ್ತವು ಸೋರುತ್ತಿರುವುದಲ್ಲ ದೇವಿ. ನಡೆಯಲಾರೆ ನಡುಕಾಡಿನೊಳು, ನಡೆಯಲಾರೆ ದೇವಿ, ಉಪತಿ, ನಡೆಯಲಾರೆನು. ಅಯ್ಯೋ ಪರಮಾತ್ಮ, ಅಮ್ಮ, ದುಃಖಿಸಬೇಡ ದೇವಿ. ಅಮ್ಮ. ನಡೆಯಲಾರೆ ನಡುಕಾಡಿನೊಳು, ನಡೆಯಲಾರೆನು ಉಪತಿ, ಎಲ್ಲ ನಿಲ್ಲದೆ ಬಿಡಬಾರದು. ಅಮ್ಮ. ದುಃಖಿಸಬೇಡ ದೇವಿ,
ದೇವಿ, ನನಗೆ ಇಲ್ಲಿರುವ ಕಾಡಿನಲ್ಲಿರುವ ಕಲ್ಲು ಮುಳ್ಳುಗಳು ತಾಗಿ ನನ್ನ ಕಾಲಿನಲ್ಲಿ ರಕ್ತವು ಧಾರಾಕಾರವಾಗಿ ಸುರಿಯುತ್ತಿರುವುದು ಸ್ವಾಮಿ. ನನಗೆ ಸ್ವಲ್ಪವೂ ಕೂಡ ನಡೆಯಲು ಸಾಧ್ಯವಾಗುತ್ತಿಲ್ಲ ಸ್ವಾಮಿ, ದೇವಿ. ಸಾಧ್ಯವಾಗುತ್ತಿಲ್ಲ. ದೇವಿ, ಏತಕ್ಕೆ ದುಃಖಿಪೆ ಕೋಕಿಲಗಾನೆ ದೀನನಾಥನು ನಮ್ಮ ಕೈ ಬಿಟ್ಟ ಮೇಲೆ ದೀನನಾಥನು ನಮ್ಮ ಅಯ್ಯೋ ರಮಣಿ ದೇವಿ ಬಿಂದು ಬಂದಿ ದುಃಖಿಸಬೇಡ. ಪ್ರಾಣೇಶ್ವರ, ಏತಕ್ಕೆ ದುಃಖಿಪೆ ಕೋಕಿಲಗಾನೆ ದೀನನಾಥನು ಕೈ ಬಿಟ್ಟ ಮೇಲೆ ದೀನನಾಥನು ದೇವಿ ದುಃಖಿಸಬೇಡ, ದೇವಿ ದುಃಖಿಸಬೇಡ. ನಮ್ಮಂತ ಪಾಪಿಗಳು ಹಿನ್ನುಂಟದರೆಯೊಳಗೆ ದೇವಿ, ದೇವಿ. ನಮ್ಮಂತ ಪಾಪಿಗಳು ಹಿನ್ನುಂಟದರೆಯೊಳಗೆ ಚಂದ್ರಕುಲದರಸಿ ದೇವಿ ದುಃಖಿಸಬೇಡ ದೇವಿ. ಚಂದ್ರಕುಲದರಸಿ ಏತಕ್ಕೆ ದುಃಖಿಪೆ ಕೋಕಿಲಗಾನೆ ದೀನನಾಥನು ಕೈ ಬಿಟ್ಟ ಮೇಲೆ ದೀನನಾಥನು ದೇವಿ ರಮಣಿ ದುಃಖಿಸಬೇಡ ದೇವಿ, ದುಃಖಿಸಬೇಡ. ಮುಂದೆ ಹೋದರೆ ಯಾರಾದ್ರೂ ಆಶ್ರಯದಾದರೂ ಸಿಕ್ಕರು ಮೆಲ್ಲ ಮೆಲ್ಲನೆ ಬರುವಳಾಗು ದೇವಿ, ಮೆಲ್ಲ ಮೆಲ್ಲನೆ ಬರುವಳಾಗು. ಆಗಲಿ ಸ್ವಾಮಿ. ನಿಧಾನ ದೇವಿ, ನಿಧಾನ. ಅಮ್ಮ, ಪ್ರಾಣೇಶ್ವರ, ನಿಧಾನ ದೇವಿ, ನಿಧಾನ. ಅಮ್ಮ, ಪ್ರಾಣೇಶ್ವರ, ದೇವಿ, ಸ್ವಾಮಿ, ಏಕೆ ದೇವಿ? ಪ್ರಾಣೇಶ್ವರ, ಈ ಉದರ ಬಾಧೆಯನ್ನು ನಾನು ತಾಳಲಾಗುತ್ತಿಲ್ಲ ಸ್ವಾಮಿ, ತಾಳಲಾಗುತ್ತಿಲ್ಲ. ಅಯ್ಯೋ ಅಮ್ಮ, ದೇವಿ, ಸ್ವಾಮಿ, ಅಯ್ಯೋ ಪರಮಾತ್ಮ. ಪ್ರಾಣೇಶ್ವರ, ಅಮ್ಮ, ದೇವಿ, ಸ್ವಾಮಿ, ಪ್ರಾಣೇಶ್ವರ, ಸ್ವಾಮಿ. ದೇವಿ, ಏನೇ ವಿಧಿ ಲೀಲೆ, ಶೋಕದ ಕಾರ್ಮುಗಿಲೆ, ದುಃಖಿಸಬೇಡ ದೇವಿ. ದೇವಾ, ಏನೇ ವಿಧಿ ಲೀಲೆ, ಶೋಕದ ಕಾರ್ಮುಗಿಲೆ.
ಪ್ರಾಣೇಶ್ವರ, ನನ್ನಿಂದ ಈ ಉದರ ಬಾಧೆಯನ್ನು ತಡೆಯಲು ಸಾಧ್ಯವಾಗುತ್ತಿಲ್ಲ ಸ್ವಾಮಿ, ಸಾಧ್ಯವಾಗುತ್ತಿಲ್ಲ. ಅಮ್ಮ ದೇವಿ ದೇವಿ, ಅಯ್ಯೋ ನಿಧಾನ ದೇವಿ. ದೇವಿ, ಅಯ್ಯೋ ಅಮ್ಮ ಜಗನ್ಮಾತೆ, ಎಲ್ಲಿರುವೆಯಾ ತಾಯಿ? ಈ ನನ್ನ ಮಡದಿಯು ಪ್ರಸವ ವೇದನೆಯಿಂದ ಬಳಲುತ್ತಿರಲು ತಾಯಿ, ಎಲ್ಲಿರುವೆಯಾ ದೇವಿ? ಎಲ್ಲಿರುವೆಯಾ? ಬೇಗನೆ ಬಂದು ಈ ನನ್ನ ಮಡದಿಯಾದ ಪ್ರಾಣವನ್ನು ಉಳಿಸು ತಾಯಿ, ಎಲ್ಲಿರುವೆ? ಅಯ್ಯ, ತಾವು ಯಾರು? ಈ ರೀತಿ ರೋಧಿಸಲು ಕಾರಣವೇನು? ಅಮ್ಮ, ನಾವು ಪರದೇಶಿಗಳು ಸ್ವಾಮಿ. ಅಮ್ಮ, ಇದು ನನ್ನ ಮಡದಿಯಾದಳು ಪ್ರಸವ ವೇದನೆಯಿಂದ ಬಳಲುತ್ತಿರುಳು. ನನ್ನ ಮಡದಿಯ ಪ್ರಾಣವನ್ನು ಉಳಿಸಿ ಪ್ರಾಣವನ್ನು ಕಟ್ಟಿಕೊಳ್ಳಿ ಸ್ವಾಮಿ. ಇದು ನಿನ್ನ ಕಾಲಿಗೆ ಹೊರಗಡೆ ನಮಸ್ಕರಿಸುವುದು. ಹಾಗೆ ಆಗಲಿ ಕುಮಾರ, ಕ್ಷಣಕಾಲ ಮರೆಯಾಗು.